ಜವಾರಿ ಹಣ್ಣು ಐತ್ ನೋಡ್ರಿ ಇದ ಯಾರು ಬೇಕು ನೋಡ್ರಿ ಪಕ್ಕ ಬರ್ರಿ ಪಕ್ಕ ಜವಾರಿ ಹಣ್ಣು ಐತ್ ನೋಡ್ರಿ ಪಕ್ಕ ಜವಾರಿ ಹಣ್ಣು ನಮ್ಮ ಅಂಗಡಿನೇ ಅಂಗಡಿ ಮಾಡಿ ಮತ್ತೆ ಏ ಹುಡುಗಿ ನಿಮ್ಮಪ್ಪ ಮೆಂಬರ ನಾನಿನ ಲವ್ವರ ಬಯಸಿದ ಭಾಗ್ಯ ನೀನಂತ ನಂಬಿದರ ಬಿಟ್ವಾದಿನಿ ದೂರ ಹುಡುಗಿ ಬಿಟ್ವಾದಿನಿ ದೂರ ಹುಡುಗಿ ಬಿಟ್ವಾದಿನಿ ದೂರ ಏ ಹುಡುಗಿ ನಿಮ್ಮಪ್ಪ ಮೆಂಬರ ನಾನಿನ ಲವ್ವರ ಏ ಹುಡುಗಿ ನಿಮ್ಮಪ್ಪ ಮೆಂಬರ ನಾನಿನ ಲವ್ವರ ಮನಸ್ಸಿನ ರಾಣಿ ನೀನಂತ ನಂಬಿದರ ಬಿಟ್ವಾದಿನಿ ದೂರ ಹುಡುಗಿ ಬಿಟ್ವಾದಿನಿ ದೂರ ಹುಡುಗಿ ಬಿಟ್ವಾದಿನಿ ದೂರ ಕೆಳಗಿನ ಚಿಂತೆ ಕೆಳಗೈತಂತಿ ಮ್ಯಾಲಿನ ಚಿಂತೆ ಮ್ಯಾಲದಂತಿ ನಡುವಿನ ಮತ್ತ ಕುಂತೆ ಕೆಳಗಿನ ಚಿಂತೆ ಕೆಳಗೈತಂತಿ ಮ್ಯಾಲಿನ ಚಿಂತೆ ಮ್ಯಾಲದಂತಿ ನಡುವಿನ ಮತ್ತ ಕುಂತೆ ಬಲ್ಲಗ ಬಾಸಮ ಏ ಹರ್ಷ ಮಾಮ ಬಲ್ಲಗ ಬಾಸಮ ಬಲ್ಲಗ ಬಾಸಮ ಏ ಹರ್ಷ ಮಾಮ ಬಲ್ಲಗ ಬಾಸಮ ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ ಚಂದ್ರಕಾಳಿ ಸಿರಿ ಒಟ್ಟ ನಿಂದ್ರವಾಲಿ ನೆಲದ ಮ್ಯಾಲ ಏ ಚಂದ್ರಕಾಳಿ ಸಿರಿ ಒಟ್ಟ ನಿಂದ್ರವಾಲಿ ನೆಲದ ಮ್ಯಾಲ ತಂಗಡ ಬಂಗಡಿ ಎತ್ತು ನೀನು ಹೊಂಟಿಯಲ್ಲ ನನ್ನ ಚಿತ್ತದಾಗ ಮಾಡಿ ಹೋದಿದ್ದಾಕಲ್ಲ ಇಂಥ ಹುಡುಗಿ ಮ್ಯಾಲ ಬೀದ್ದವ ನಮ್ಮ ಕ್ಯಾಲ ಇಂಥ ಹುಡುಗಿ ಮ್ಯಾಲ ಬೀದ್ದವ ನಮ್ಮ ಕ್ಯಾಲ ಸುತ್ತಮುತ್ತ ಯಾರು ಇಲ್ಲ ಹಿಂಗ ಬೆಲ್ಲ ಪುಲ್ಲ ಹೆಂಗ್ ಗೊತ್ತೇನ ಏರ್ ಹೋತಂದ್ರೆ ಏರ್ನ್ಯಾಗ ಹೋಗ್ಬೇಕ ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ ಏ ಚಂದ್ರಕಾಳಿ ಸೀರೆ ಒಟ್ಟ ನಿಂದ್ರವಾಲಿ ನೆಲದ ಮ್ಯಾಲ ಚಂದ್ರಕಾಳಿ ಸೀರೆ ಒಟ್ಟ ನಿಂದ್ರವಾಲಿ ನೆಲದ ಮ್ಯಾಲ ತಂಗಡ ಬಂಗಡಿ ಎತ್ತು ನೀನು ಹೊಂಟಿಯಲ್ಲ ನನ್ನ ಚಿತ್ತದಾಗ ಮಾಡಿ ಹೋದಿದ್ದಾಕಲ್ಲ ಇಂಥ ಹುಡುಗಿ ಮ್ಯಾಲ ಬೀದ್ದವ ನಮ್ಮ ಕ್ಯಾಲ ಇಂಥ ಹುಡುಗಿ ಮ್ಯಾಲ ಬೀದ್ದವ ನಮ್ಮ ಕ್ಯಾಲ ಸುತ್ತಮುತ್ತ ಯಾರು ಇಲ್ಲ ಹಿಂಗ ಬಿಲ್ಲ ಪುಲ್ಲ ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ ಹೌದಿ ಒಳಗ ಕರಿ ಚೋಳ ನನ್ನ ಕಡ್ದೈತೆ ಸಿರಿ ಜಾಡ್ ಸಿರಿದಾಗ ಕೊಂಡೆ ಎತ್ತಿ ಹೊಡೆದೈತೆ ಹೌದಿ ಒಳಗ ಕರಿ ಚೋಳ ನನ್ನ ಕಡ್ದೈತೆ ಸಿರಿ ಜಾಡ್ ಸಿರಿದಾಗ ಕೊಂಡೆ ಎತ್ತಿ ಹೊಡೆದೈತೆ ಬಲ್ಲಗ ಬಾಸು ಬಲ್ಲಗ ಬಾಸವ ಮಾಮ ನೋಡ ಬಲ್ಲಗ ಬಾಸು ಬಲ್ಲಗ ಬಾಸವ ಬಲ್ಲಗ ಬಾಸು ಬಲ್ಲಗ ಬಾಸವ ಏ ಮಾಮ ನೋಡ ಬಲ್ಲಗ ಬಾಸು ಬಲ್ಲಗ ಬಾಸವ ನನ್ನ ಪ್ರೀತಿಗೆ ಬೆಲೆ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ ಬಿಟ್ಟ ನಿಂತೀಯ ನೀನಂತು ಮಾನ ಅದ್ಕ ನೋಡಾತಿ ದಿವಸಗವ ಬಾಣ ಹಾದಿಗೆ ಸಾವಿರ ಹುಡುಗಿಯರ ನೋಡ್ತಾರ ಡ್ರೈವರ್ನ ಈ ಡ್ರೈವರ್ನ ಹಾದಿಗೆ ಸಾವಿರ ಹುಡುಗಿಯರ ನೋಡ್ತಾರ ಡ್ರೈವರ್ನ ಈ ಡ್ರೈವರ್ನ ಹರತಿ ಜ್ಞಾನ ಗೆಳತಿ ನೀನಾಗೆ ಮಾಡಿದ ಪ್ರೀತಿ ಮರತಿ ಜ್ಞಾನ ಗೆಳತಿ ಏನ್ ನಿಮ್ಮಿಬ್ರು ಕತಿ ಐತ ನಿನ್ನ ಮಾಲ್ ಪಕ್ಕ ಜವಾರಿ ಹಣ್ಣ ಆಯ್ತಲ್ಲ ಅಂಗಡಿನ ಎತ್ತಂಗಡಿ ಮಾಡಿ ಮತ್ತೆ ಯಾಕೆ ಬಂದ್ರಿ ಇಬ್ರು ನಾನು ಎದುರ ಅಂತೆ ನಾನು ಅಲ್ಲ ಕಿಶನ್ದಾಗ 10 ಪೈಸೆ ಇಲ್ಲ ವ್ಯಾಪಾರ ಮಾಡಕ್ ಬಂದ್ರಿ ಮತ್ತೆ ನಾಚಿಕೆಗಳು ಎಲ್ರಿ ಸಿಗ್ತಾರೆ ಅದಾ ತೆಗ್ಯಾಕ ಮನಸ ಬರ್ವತ್ತವಣ್ಣ ಯಾಕೋ ಏ ಹರಿಯ ನೀ ಕೊಡಬಾಡ್ಲಿಕ್ಕೆ ಡಿಂಪಲ್ ನಾ ಮೊದಲ ನೋಡಿನಿಕಿನ್ ಶಾಂಪಲ್ ನೀವು ಯಾವಾಗ ಹೋಯ್ತು ಮರಯ ಗೊತ್ತ ಇಲ್ದಂಗ ಹೋಗಿ ಬಂದು ಶಾಂಪಲ್ ಮಾಡಿ ಬಂದಿಯಲ್ಲ ನಾನು ನೋಡಿ ಇಬ್ರು ಸುಳಿಸ್ಬೇಡ್ರಿ ಜೊಲ್ಲ ಕಾಲ ತಗೊಂಡು ಹೋಗೋದಂದ್ರೆ ಬೀಳ್ತಾವ ನಿಮ್ಮ ಬಾಯಾಗಿನ ಹಲ್ಲು ಆಡ್ಲಿ ನಾನು ನಿನ್ನ ಗಂಡ ಅದನು ಹಂಗಲ್ಲ ನಾನಿದ್ದೇನೆ ನಿನ್ನ ಗಂಡ ಯಾರು ನಾ ಅಂತ ನಾನು ಗಂಡ ಅಂತೀನಿ ಇಬ್ರು ಮಾಡಿಕೊಂಡ ಹೆಂಡತಿಗಿಲ್ಲೋ ಸುಖ ಲವ್ ಮಾಡಿದಕ್ಕೆ ತೋರಿಸಾಳ ಸ್ವರ್ಗ ಸುಖ 4 ತಿಂಗಳಾತೋ ನೋಡಿ ಕಮಾನಿ ಮಾಡ್ಲಾತೋ ಲವ್ ಮಾಡಾಕ ನಮ್ಮ ಹುಡುಗಿ ಬಾಳ
ಮಾಡ್ತಿಲ್ಲೋ ಅನ್ನುವಂಗ ಸಾಕ ನಮ್ಮ ಹುಡುಗಿ ವ್ಯಾಪಾರ ಅಲ್ಲೇ ಕುಂದಿರ್ತೈತಿ ನಾ ಬುಟ್ಟಿ ಅಲ್ಲೇ ಇಟ್ಟು ಬಂದೀನಿ ನಾನು ಹೋಗ್ತೀನಿ ನಿಂದ್ರು ಹಣ್ಣು ಮಾರೋಂಕ್ಯ ಅಲ್ಲ ನಾವು ಇಬ್ರು ಎಂತ ಬೂಪ್ಗಳಿದ್ವಿ ಇಲ್ಲಿ ನಮ್ಮನ್ನು ಬಿಟ್ಟು ಮತ್ತೆ ಅವನ ಕಡೆ ಹಣ್ಣು ಮಾರಕ್ ಹೊಂಟಿ ನಾವ ತಗೋತು ನಿನ್ನ ಹಣ್ಣ ಮತ್ತೆ ಯಾರು ನೋಡ್ಯಾಳ ಆಮೇಲೆ ನೋಡಿಲ್ಲ ಎಲ್ಲ ಪಾಪ ಹೆಂಗೆ ದುಡ್ಡು ನೋಡಿರ್ಬೇಕು ಅದಕ್ಕೆ ಒಬ್ಬ ಗಂಡನ ಮಾಡಿ ಕೊರಿಬವದಾಗ ಇಬ್ಬರ ನಂಬಿ ನಿಂದರ ಬ್ಯಾಡ್ರಿ ನಡು ಹಾದ್ಯಾಗ ಏ ಒಬ್ಬ ಗಂಡನ ಮಾಡಿ ಕೊರಿಬವದಾಗ ಇಬ್ಬರ ನಂಬಿ ನಿಂದರ ಬ್ಯಾಡ್ರಿ ನಡು ಹಾದ್ಯಾಗ ಯಾವನಾರ ಮಾಡ್ಕೋರಿ ಯಾಕ್ರಿ ಒಬ್ಬನ ಮಾಡ್ಕೋರಿ ಹೆಣ್ಮಗು ತಂದಿವಪ್ಪ ಇವ್ರು ಇಬ್ರು ಕೈಯಾಗ ಸಿಕ್ಕ ನಾ ದಿಕ್ಕ ತಪ್ಪೀನಿ ಇವತ್ತು ಈಗ ನೀ ಮಾಡ್ಕೋತೀವಿ ಇಬ್ಬರದಾಗ ಒಬ್ಬರು ನಿರ್ಧಾರ ಮಾಡ್ಕೋರಿ ನಾನಿದ್ದೇನೆ ನಿನ್ನ ಗಂಡ ನಾನಿದ್ದೇನೆ ನಿನ್ನ ಗಂಡ ನೋಡ ನೀನ ನೋಡ ಅವ ಚಂದದನು ನಾ ಚಂದ ಇಬ್ರು ಚಂದ ಕೌನ್ಸಿನಾಗ ಇಟ್ಟು ಹೊಡಿಬೇಡ ಕೂದ್ಲ ನೋಡಿ ಆ ಸುದೀಪ್ನು ಕೌನ್ಸಿನಾಗ ಇಟ್ಟು ಹೊಡಿಬೇಡ ಕೂದಲಿಲ್ಲ ಅಂತ ನಾ ಇದನ್ನ ಹಾಕೊಂಡ್ ಮತ್ತೆ ಮಾಡ್ಬೇಡ ಮತ್ತೆ ಆಯ್ತಾ ನಾವಾಗ ಹಣ್ಣು ಮಾಡ್ಕೊಂಡು ಬಂದು ವಿಚಾರ ಮಾಡಿ ಹೇಳ್ತೀನಿ ಯಾರು ಮಾಡ್ಕೋಬೇಕು ಅನ್ನೋದು ಹೌದು ಮಾಡ ನಾ ಹೋಗ್ಲೇ ಇದ್ದ
ಆಯ್ತರ ಹೋಗಣ್ರೇನ ನಡ್ರಿ ಹೋಗೋಣ ಸಾಕು. ನೀನೇ ಹೇಳ ಯಾರನ್ನ ಮಾಡಿಕೊಳಕಿನಿ ನಾನು ಇಲ್ಲ ಮಾಡ್ಕೊಂತೀನಿ. ಅಯ್ಯೋ ಒಂದ್ ಲೋಟಕ್ಕೆ ಕುದುರೆ ಸೈತ್ಯೋ ಮತ್ ನಾಣ್ಯ ಅಲ್ಲಿ ಹಾಕಾಡಿ ನೋಡ್ಕ ಉಣ್ಣಾತಿ ಮತ್ ನಾನೇನು ಹಂಗ ಬಿಟ್ಟು ಹೋಗಕ್ಕೆ ಆಮೇಲೆ ಇಲ್ಲೇ ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತಾನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ ಬಾಳ ಚಂದ ಅವ ಜೀವನ ಮಾಡತನ ಕೆಳಗಾಲ ಹಿಡಿಬ್ಯಾಡ್ರಿ ಬಾಳ ಚಂದ ಅವ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತಾನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತಾನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಿಡಿಬ್ಯಾಡ್ರಿ ಬಾಳ ಚಂದನ ಜೀವನ ಮಾಡತನ ಅಳಗಾಲ ಹಚ್ಚಬೇಡ್ರಿ ಪಿಕ್ಯ ಕುದುರೆ ಕಡ್ಲಿ ಬೇರೆ ಕಮ್ಮಿ ಅಂತ ಆಗ ಹೇಳಿದ ನಿನಗೆ ಹೌದೌದು ಆಯ್ತಾ ನಡ್ಲೇನ ನಡ್ರಿ ಹೋಗೋಣ. ಬರಲ್ಲ ಅವನೇ ಹೌದಾ ಜಾಡ್ಸ ನಿನ್ನನ್ನು ಎಷ್ಟು ಹಾಡಿ ಹೊಗಳಿ ಕೊಂಡಾಡಿದ್ರು ಕಡಿಮೆನೆ ತಂದೆ, ಕಡಿಮೆನೆ. ಈ ಜಗತ್ತಿನಲ್ಲಿ ಕಣ್ಣಿದ್ದರೂ ಕುರುಡನಾಗಿ ಜನಿಸಬೇಕಾದ ಈ ನನ್ನ ಬಾಳಿನಲ್ಲಿ ಕಣ್ಣಿದ್ರೂ ಕೂಡಾಗಿದೆ ನನ್ನ ಬಾಳು ತಂದೆ. ಹಣ ಅಂತಸ್ತು ಆಸ್ತಿ ಇದ್ರೂ ಕೂಡ ನನ್ನ ತಂದೆ ಕೊಲೆಯಾದ. ಆ ನನ್ನ ತಂದೆ ಕೊಲೆಯಾಗಿ ನನ್ನನ್ನು ಒಂಟಿ ಮಾಡಿ ಭೂಮಿ ಮೇಲೆ ಬಿಟ್ಟು ಹೋದ. ದೇವ, ಇನ್ನು ನನ್ನ ರಕ್ಷಣೆಗಿಂತ ಯಾರಿದ್ದಾರೆ ದೇವ? ಈ ಜಗದಲ್ಲಿ ನನ್ನ ರಕ್ಷಣೆಗೆ ಯಾರಿದ್ದಾರೆ?
ಆಪತ್ಕಾಲದಲ್ಲಿದ್ದ ರಕ್ಷಣೆಗೆ ನರಸಿಂಹ ಅವನು ಜೈಲು ಸೇರಿದನಲ್ಲ, ಅವನಿಂದಿಲ್ಲ ನಿನಗಿನ್ನು ರಕ್ಷಣೆ. ಯಾರವರು? ನಾನೇ ರೇಖಾ. ಆಪತ್ಕಾಲದಲ್ಲಿದ್ದವರಿಗೆ ಆಸರೆಯಾಗಿ ಅವರ ಬಾಳಿನ ಅರಸನಾಗಬೇಕೆಂದು ಬಂದಿರುವ ರವಿರಾಜ್. ಹೇ ರವಿರಾಜ್, ಈ ವೇದನೆ ಅರ್ಥ ಮಾಡಿಕೊ. ಈ ಹೆಣ್ಣಿನ ಮುಂದೆ ನಿನ್ನ ಸ್ವಾರ್ಥದ ಬುದ್ಧಿ ತೋರಿಸಬೇಡ. ಇಲ್ಲೇ ಕೈ ಹಿಡಿದು ಹಣಸದ ಬಾಳಬೇಕಾಯ್ದ ಈ ಹೆಣ್ಣು. ರೇಖಾ, ಸರ್ವ ಆಸ್ತಿಯೇ ಈ ಸರ್ವ ಸಂಪತ್ತೇ ಸರ್ವ ಆಸ್ತಿ ಎಂದು ಈ ಅರುಣೋದಯನ ಮುಂದೆ ನೀನು ಜಪಿಸುತ್ತಾ ಕುಳಿತರೆ ಅದನ್ನು ಅಪಹರಿಸಿಕೊಂಡು ಹೋಗುವ ಬಂಡರಷ್ಟಿಲ್ಲ ಈ ನಿನ್ನ ಜಗದಲ್ಲಿ. ರವಿರಾಜ್, ಇದರ ಕನೋ ಅಂತ ಬಂಡರು ಈ ಜಗದಲ್ಲಿ ತುಂಬಿಕೊಂಡಿದ್ದಾರೆ. ಆಸ್ತಿಯನ್ನು ಅಪಹರಿಸಿಕೊಂಡು ಆಸೆ ಇಲ್ಲದ ಹೆಣ್ಣನ್ನು ಮಸನ ದಾರಿ ತೋರುವ ನಿಂತ ಬಂಡರು ಈ ಜಗತ್ತಿನಲ್ಲಿ ಇದ್ದಾರೆ. ರೇಖಾ, ಇತಿಹಾಸವನ್ನು ಅರ್ಥೈಸಿಕೊಂಡಿರುವ ನೀನು ಹಿಂದಾದದನ್ನೆಲ್ಲ ಕನಸೆಂದು ಮರೆತು ಸುಮ್ಮನೆ ವ್ಯರ್ಥ ಹಾಳಾಗಿಸದೆ ನನ್ನ ಜೊತೆ ಕೂಡಿಕೊಂಡು ಬಾಳುವ. ಈ ಜಗದಲ್ಲಿ ಮಹಾರಾಣಿಯಾಗಿ ಮೆರೆಯುತ್ತಿರುವೆ. ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ಹೆಣ್ಣು ಅಂದ್ರೆ ಬಜಾರ್ದಲ್ಲಿ ಸಿಗುವ ಹಣ್ಣು ಅಂತ ತಿಳ್ಕೊಂಡಿದೆಯೇನೋ? ನೋಡು, ನನ್ನ ಮಾಯದ ಜಾಲಿಗೆ ಸುಟ್ಟು ಬೂದಿ ಆಗುತ್ತದೆ ಈ ನಿನ್ನ ಕಾರ್ಯ. ಮೊದಲು ಹೊರಟೋಗೋ ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ರೇಖಾ, ಈಗ ಸರ್ಪವಾಗಿ ನಿನ್ನ ತುಟಿ ಕಚ್ಚಲು ಬಂದಿರುವೆ. ನೋಡು, ಈ ಹಿಡಿತ ಹಿಟವೇ ಗದೆ ಆಗಿದ್ದೆ ಆದ್ರೆ ನಿನ್ನ ಘಟ ಉರುಳೋದು ಖಂಡಿತ. ಈ ಹಠಯೋಗಿಗಳ ಮುಂದೆ ಹುಟ್ಟ ನಡೆಸಬಲ್ಲ ಈ ವಿಠರಾಜನ ಮುಂದೆ ನಿನ್ನ ಗರ್ವ ಏನು ಹೆಣ್ಣೆ? ಬಿಡುವ ನಿನ್ನ ಗರ್ವ. ನಿನ್ನ ನಲ್ಲನಿಗಾಗಿ ಹಂಸ ತುಲಿಕಾ ತಲ್ಪದ ಮೇಲೆ ಕುಳಿತಬೇಕಾದ ನೀನು ನಿನ್ನ ಸರ್ವ ಆಸ್ತಿಯೇ ನನ್ನ ಗಂಡನೆಂದು ನೀನು ಚೆಂಡು ಗಳಿಸ ಕುಂತರೆ ಏನು ಪ್ರಯೋಜನ ಇಲ್ಲ. ರವಿರಾಜ್, ನನಗೆ ಎಚ್ಚರ ಹುಚ್ಚ ನೀನು. ಈ ನಿನ್ನ ಹುಚ್ಚಿನಿಂದ ನನಗೆ ಮಾತನಾಡಿದ್ದೆ ಆದ್ರೆ ಮೆಟ್ಟಿನಿಂದ ಮಾತನಾಡಿಸುವಾಗುತ್ತದೆ. ಬಲು ಎಚ್ಚರ. ಏನಂದೆ ರೇಖಾ? ನನ್ನನ್ನು ಮೆಟ್ಟಿನಿಂದ ಮಾತಾಡ್ಸಿವೇನೆ ಎನ್ನು? ರೇಖಾ, ಈ ನಿನ್ನ ಕೆನ್ನೆ ತುಂಬೆಲ್ಲ ಈ ರವಿರಾಜನ ಕಣ್ಣೆ ಆವರಿಸಿರುವಾಗ ನಿನ್ನ ನೀಗಲೇ ಮೈ ಕೆಡಿಸದೆ ಬಿಡಲಾರೆ ಈ ರವಿರಾಜ್. ನಿನ್ನನ್ನು ಅದ್ಯಾವ ಗಂಡಸ ಬಂದು ಬಿಡಿಸುತ್ತಾನೆ ನಾನು ನೋಡಿಯೇ ಬಿಡ್ತೀನಿ. ಬಾಳೆಯನ್ನೇ ಬಾ. ರವಿರಾಜ್, ಕೈ ಹಿಡಿದು ಬಿಡುತ್ತಿದ್ದೆ ಆದ್ರೆ ನಿನ್ನ ಕಡಿವೈರಿ ಸಿಂಹಗಳು ಬಂದು ನಿನ್ನನ್ನು ತಿನ್ನದೇ ಬಿಡೋದಿಲ್ಲ. ಯಾರಕ್ಕ ಈ ಸಿಂಹಗಳ ಬೆದರಿಕೆ ಹೇಳಿ ಬಬ್ಬಿಡುವ ಹೆಣ್ಣೆ? ಮುಗಿಯಿತು ನಿನ್ನ ಶೀಲದ ಕತೆ. ಆಸೆ ಬದಂತೆ ಕಂಡರ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕಲು ಬಂದಿ ಆ ಮಗನೇ. ಸರಿ ಎಂದಕ್ಕೆ ಲೇ, ಈ ನನ್ನ ಪ್ರೇಮದ ರಂಗಿನ ಆಟ ಕೆಡಿಸಲು ಬಂದ ನೀನೇ? ನಿಮ್ಮದ ಕಾಮಂದಿರ ಕಪ್ಪಿದ ದೇವನ ಹಿಂಭಾಗ ಮಾಡಿ ಎಂತ ಗರ್ತಿರ ಆತ್ಮೆಗೆ ಶಾಂತಿ ಮಾಡಲು ಬಂದ ಕೆರಳಿದ ಸಿಂಹ. ಲೇ ನರಸಿಂಹ, ಬರೀ ನರಸಿಂಹ ಅಲ್ಲ,
ನಿಮ್ಮಂತ ಕೊಯ್ಪಿದ ಕುಣ್ಣಿಗಳ ಜೊತೆ ಹೋರಾಡ್ಲೇಬೇಕಂದು ಲೇ ನರಸಿಂಹ, ಅಂದು ಜೈಲಿ ತಪ್ಪಿಸಿಕೊಂಡು ಬಂದು ಇವಳ ತಂದೆನ ಕೊಲೆ ಮಾಡಿದ ಹಾಗೆ ಇವಳನ್ನು ಕೊಲೆ ಮಾಡಲು ಬಂದು ಏನಲೇ ಲುಚ್ಚ? ಆ ರೇಖಾ, ನಿನ್ನ ಬಾಳು ಇನ್ನು ಸಿಂಹದ ಕೈಯಲ್ಲಿ ನರಿ ಸಿಕ್ಕಂತಾಯಿತು. ಮುಂದೆ ನನ್ನನ್ನು ನೆನೆಸಿಕೊಳ್ತೀಯಾ? ಯಾತ್ತರ चामे शक्कर नहीं था, पीने का क्या मजा? बिस्तर पर लड़की नहीं था, पीने का क्या मजा? बाहर तेरे ಹೋಗ್ಲಿ ಹೋಗು. ನಿಮ್ಮಂತ ಬೀದಿ ನಾಯಿಗೆ ಹೆದರುವನಲ್ಲ ಇವನು. ಹಾ ರೇಖಾ, ಏನಿದೆ ನಿನ್ನ ಸ್ಥಿತಿ? ನೋಡಿ, ಆ ಬೇಟೆಗಾರರ ಬಲಿಯಿಂದ ನನ್ನನ್ನು ಕಾಪಾಡಿದ್ದಕ್ಕೆ ನಿಮ್ಗೆ ತುಂಬ ಧನ್ಯವಾದಗಳು. ಆದರೆ ನಿನ್ನೆ ಮಾಡಿದ ಸೇಡಿನ ಮಾತ್ರ ನನಗೆ ಆರೋದಿಲ್ಲ. ನೋಡು, ಇಲ್ಲ ಕಣೋ, ಇಲ್ಲ, ನಿನ್ನ ಮಾತಂದ್ರೆ ನಾನು ಕೇಳೋದಿಲ್ಲ. ನನ್ನ ತಂದೆಯನ್ನು ಕೊಲೆ ಮಾಡಿದ್ದು ನೀನೇ. ಆದ್ರೆ ನೀನು ಯಾವ ಆಧಾರದಿಂದ ಬಿಡಿಸ್ಕೊಂಡು ಬಂದೀವೋ ನಾನು ನೋಡ್ತೀನಿ. ಹಲೋ, ಶೇಖರ್ ಸ್ವಾಮಿಗಳು ಮಳಗ್ಲಿ. ಆ ತಂಗಿ, ಸಂಜಯ್ ಯಾರು ಕಾಣ್ತಿರಲ್ಲ ಮನೆಯೊಳಗ? ಯಾರವರು? ನನ್ನ ಮನೆಗೆ ಬಂದು ನನ್ನ ಹೆಸರು ಕರೆಯೋರು? ಓ ಅಣ್ಣಯ್ಯ. ತಮ್ಮ ನಾನೇ. ಹೌದು, ಅಣ್ಣ ತಂಗಿ ಎಲ್ಲಿರೋರು? ಪಾಪ, ಅದನ್ನ ಹೇಳಲಿಕ್ಕೆ ನನಗೇ ನಾಚಿಕೆ ಬರ್ತಾ ಇದೆ. ಸಂದು, ಅವ್ರಿಗೆ ಏನಾಯ್ತು? ಹುಲಿ ಅಂತ ಅಣ್ಣಂದಿರು ಈ ಮನೆಯಲ್ಲಿದ್ರು. ನಿನ್ನ ತಂಗಿ ಮದುವೆ ಮುಂಚಿತ ಗರ್ಭಿಣಿಯಾಗಿದ್ದಾಳೆ. ಸಂಜಯ್, ಹೌದು, ಆ ಗಂಡನಿಲ್ಲದ ಪಿಂಡನನ್ನು ಕಟ್ಟಿಕೊಂಡು ಹಿರಿಯಣ್ಣನ ತಲೆ ಕೆಡಿಸಿ ನನಗೆ ಪಾಲು ಕೊಡಿಸಿ ನಿಮ್ಮ ಪಾಲಿಗೆ ಬರ್ತಕ್ಕದ ಆಸ್ತಿ ಮಾರಿ ಎಲ್ಲೋ ಕಾಣದಂತೆ ಹೋಗಿಬಿಟ್ಟಿದ್ದಾರೆ. ಸಂಜಯ್, ಈ ಮಾತ ಸತ್ಯವೇನು? ಯಾವ ಪಾಪಿ ನನ್ನ ಮಗ ನನ್ನ ತಂಗಿ ಶೀಲಗೆ ಕಾರಣ ಆಗಿದ್ದಾನೆ? ಈಗ ಹೇಳು, ಆ ಮಗನನ್ನು ಒದ್ದು ಕರೆದು ತಂದು ನನ್ನ ತಂಗಿ ಕೊರಳಿಗೆ ತಾಳಿ ಕಟ್ಟಿಸಿ ಬಿಡ್ತೇನೆ. ಅದನ್ನ ನಿನ್ನ ತಂಗಿನನ್ನ ಕೇಳಿಕೋ ಯಾರು ಅಂತ. ಸಂಜಯ್, ನೀನು ಕೂಡ ಗಾಯದ ಮೇಲೆ ಬರಿ ಹೇಳ್ತಾ ಇದ್ದಲ್ವೋ ಪಾಪಿ. ಇಷ್ಟೆಲ್ಲ ಕಥೆ ಆಗಿ ಆಸ್ತಿ ಬೇರೆ ಮಾಡಿಕೊಂಡು ಈ ಚರಿತ್ರೆ ನೋಡಿಕೊಂಡು ನಗುತ್ತಾ ಇದ್ದೇನೋ ಪಾಪಿ. ನನ್ನ ಮೇಲೆ ಯಾಕೋ ಈ ನಿನ್ನ ಕೋಪ? ತಂದೆ ಒಬ್ಬನೇ ಆಗಿದ್ದರು, ತಾಯಿ ಬೇರೆ ಬೇರೆ ಇದ್ದಾರೆ. ಆಸ್ತಿನೇ ಬೇರೆ ಆದ ಮೇಲೆ ನಿನ್ನ ತಂಗಿಯ ಚರಿತ್ರೆ ಕಂಡು ನಾನೇನು ಮಾಡಲಿ? ಹೋಗು, ಹೋಗಿ ಅವನ ಮೇಲೆ ತೋರಿಸು, ನನ್ನ ಮೇಲಲ್ಲ. ಯಾವನ್ ಹೇಳಲಿ? ಆ ಗಂಡಸು, ಆ ಗಂಡು ಗಲಿ ಪುಂಡ ಪರಶುರಾಮ ಆದರೂ ಸರಿ, ಅವನ ಗಂಡಿದೆ ಹೊಡೆದು ಗುಂಡಿಗೆ ಸೀಳದೆ ಬಿಡಲಾರೆ.
ಊರಿಗೆ ಗಂಡು ಹುಲಿ ಎನಿಸಿಕೊಂಡಿರುವ ಅವನೇ ರವಿರಾಜ್. ರವಿರಾಜ್, ತೆರಿ ಮೇರೆ ಕಾಯುವಂತೆ ಕುಳಿತು ನನ್ನ ತಂಗಿ ಶೀಲಕ್ಕೆ ನೀನೇ ಕಾರಣ ಅದ್ಯಾ ಮಗನೇ? ಮರ್ಯಾದೆಯಿಂದ ನೀನಾಗಿ ಬಂದು ನನ್ನ ತಂಗಿ ಕೊರಗೆ ತಾಳಿ ಕಟ್ಟದಿದ್ದರೆ ಆ ತ್ರಿವಿಕ್ರಮ ಸುದರ್ಶನ ಚಕ್ರ ಅಡ್ಡರಿಸಿ ಬರ್ಲಿ, ಇಲ್ಲ ಆ ಸೂರ್ಯ ಚಂದ್ರಾದಿಗಳು ಮರಿಯಾಗಿ ಕತ್ತಲಿಗೆ ಮಿಡಿ, ಇಲ್ಲ ಈ ಭೂಮಂಡಲವೇ ಬಂದು ಆ ಲೋಲ ಕೊಲ್ಲಲವಾಗಲಿ. ಆದರೆ ಈ ಕೊಡ್ಲಿಯಿಂದ ನಿನ್ನ ರುಂಡ ಗಗನಕ್ಕೆ. ತಮ್ಮ ನರಸಿಂಹ, ಅಣ್ಣ ಯಾಕಣ್ಣ ಈ ಆವೇಶದಿಂದ ಓಡಿ ಬಂದಿಲ್ಲ? ನೀವಿಲ್ಲಿದ್ದೀರಿ, ನನ್ನ ತಂಗಿ ಇಲ್ಲಿದ್ದಾಳೆ. ಆ ಕತೆ ಇರಲಿ ಬಿಡಪ್ಪ, ಮುಂದೆ ಹೇಳ್ತೇನೆ. ಆ ಊರಿನ ಚಾಂಡಾಲ ರವಿರಾಜ ನಿನ್ನ ರೇಖಾಳನ್ನು ಹೊತ್ತು ತನ್ನ ಮನೆಗೆ ಒಯ್ದಿದ್ದಾನೆ. ಲೇ ರವಿರಾಜ್, ಲೇ ಅಗ್ನಿರಾಜ್, ಅಂದು ಆ ಸರ್ದನ್ನ ಕೊಲೆ ನೀನೇ ಮಾಡಿ ನನ್ನ ಜೈಲಿಗೆ ಕಳಿಸಿದಿಲ್ಲ. ನನ್ನ ಜೈಲಿಗೆ ಕಳಿಸಿದಲ್ಲದೆ ನನ್ನ ರೇಖೆಗಳನ್ನು ಹೊತ್ತು ಇದೆಯಾ ಮಗನೇ? ನೀ ಎಲ್ಲಿ ಇದ್ರು ಸರಿ, ನಿನ್ನ ರುಂಡ ನೀ ಯಾವ ದಿಕ್ಕಿನಲ್ಲಿ ಇದ್ದರೂ ಅಡಿಗುಳಿದರೂ ಸರಿ, ನಿನ್ನ ರುಂಡವನ್ನು ಚೆಂಡ ಆಡದೆ ಬಿಡಲಾರೆ. ನಿಲ್ಲು ನರಸಿಂಹ, ನಿಲ್ಲು. ಅಣ್ಣ ಇನ್ನು ತಡಿಬೇಡ ಈ ನರಸಿಂಹನನ್ನು. ಒಂದಡೆ ಅವರ ತಮ್ಮ ನನ್ನ ತಂಗಿ ಶೀಲದಿಂದ ಸೇಡು ಉಕ್ಕುತ್ತಿದೆ, ಇನ್ನೊಂದಡೆ ಆ ಸರ್ದಾರ್ನ ಕೊಲೆ ಮಾಡಿ ನನ್ನ ಜೈಲಿಗೆ ಕಳಿಸಿದ್ದು ಸೇಡು ಉಕ್ಕುತ್ತಿದೆ, ಮತ್ತೊಂದಡೆ ನನ್ನ ಮಡದಿಯಾಗಿ ಬರುತ್ತಿರುವ ರೇಖೆಯನ್ನು ಹೊತ್ತು ಸೇಡು ಉಕ್ಕುತ್ತಿದೆ. ಈ ಸೇಡಿಗೆ ಸೇಡನ್ನ ತೀರಿಸದಿದ್ದರೆ ನಾನು ಜಾರ ತನಕ ಹುಟ್ಟಿದ ಮಗನ ಅಂತ ಈ ಜನತೆ ಕೇಕೆ ಹಾಕಿ ನಗಲಿ. ಲೇ ಅಗ್ನಿರಾಜ್, ಆರ್ಭಟಿಸಿ ಬರ್ತಿರುವ ಈ ಸಿಂಹದ ಗರ್ಜನಿಗೆ ನೀನಿಂದು ಆವತಿ ಆಗಲೇಬೇಕು. ನಿಲ್ಲು ನರಸಿಂಹ, ನಿಲ್ಲು, ನಾನು ಬರ್ತೇನೆ. ಹೌದು, ಈ ಅಗ್ನಿರಾಜ ಮಾಡಿದ ಕಿತಾಪತಿ ನಿಜ ಇರಬಹುದೇನೋ. ರೇಖಾನನ್ನು ಮದುವೆ ಮಾಡಿಸಿಕೊಡ್ತೇನೆ ಅಂತ ಹೇಳಿದ ನೀಚ ಈ ಕೆಲಸ ಮಾಡಿದ್ದಾನೆ. ನಮ್ಮ ಅಣ್ಣ ತಮ್ಮರ ಜೊತೆ ಕೂಡಿ ನಮ್ಮ ಅವಶ್ಯಕದ ಅನ್ಯಾಯದ ವಿರುದ್ಧ ನಾನು ಹೋರಾಡಲೇಬೇಕು. ಸಾರಿ ಆಂಜನೇಯ, ನಂದು ತಪ್ಪಾಯಿತು. ಇವ್ರ ಜೊತೆ ಇಷ್ಟೆಲ್ಲ ನ್ಯಾಯ ಆಗಿದ್ದು ತಪ್ಪಾಯಿತು ಆಂಜನೇಯ, ತಪ್ಪಾಯಿತು. ಲೇ ಅಗ್ನಿರಾಜ, ಅಗ್ನಿರಾಜ, ಆಯ್ತಾಯ್ತಾಯ್ತಾಯ್ತು ನನ್ನ ಮಾರಿ ಹಬ್ಬ. ಬರ್ತೀನಿ ಮಗನ, ಬರ್ತೀನಿ.